ಮಕ್ಕಳಾಗಲಿ ದೊಡ್ಡವರಾಗಲಿ ಎಷ್ಟೇ ಕಫ ಶೀತ ಕೆಮ್ಮದಿಂದ ಬಳಲ್ತಾ ಇದ್ದರೂ ಕೂಡ ಈ ಒಂದು ಮನೆಮದ್ದನ್ನು ನೀವು 2 ಸಾರಿ ಕುಡಿದ್ರೆ ಸಾಕು, ಸಂಪೂರ್ಣವಾಗಿ ಗುಣಮುಖರಾಗ್ತಾರೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ ಕೂಡ, ಯಾಕಂದರೆ ಈ ಮಳೆಗಾಲದಲ್ಲಿ ಇದು ತುಂಬ ಅವಶ್ಯಕತೆ ಇದೆ. ನಮಸ್ಕಾರ ಎಲ್ರಿಗೂ, ಅಮ್ಮಿಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ಮಳೆಗಾಲ ಪ್ರಾರಂಭ ಆಗಿದೆ. ಮಳೆ ತುಂಬ ಜೋರಾಗಿ ಮಳೆ ಸುರಿತಾ ಇದೆ. ಈ ಮಳೆಗಾಲದ ಜೊತೆಗೆ ಎಲ್ರಿಗೂ, ಸಾಮಾನ್ಯ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಸಾಮಾನ್ಯವಾಗಿ ಬರೋ ಸಮಸ್ಯೆ ಏನಂದರೆ ಈ ಶೀತ ಕಫ ಕೆಮ್ಮ. ಇದಕ್ಕೆ ಒಂದು ಅತ್ಯುತ್ತಮವಾದ ಮನೆಮದ್ದನ್ನು ಇವತ್ತು ಹೇಳ್ತಾ ಇದ್ದೇನೆ. ಯಾಕಂದರೆ ನೀವು ಮೆಡಿಸಿನ್ ಡಾಕ್ಟರ್ ಹತ್ರ ತೊಗೊಂಡು ಬರ್ತೀರಾ ಅಥವಾ ಮೆಡಿಕಲ್ ಶಾಪಿಂದ ತೊಗೊಂಬಂದು ತಿಂತೀರಾ, ಕುಡಿತೀರಾ. ಆದರೆ ಏನಾಗುತ್ತೆ, ಅದರಿಂದ ಈ ಒಂದು ರೀತಿಯ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕೂಡ ಉದ್ಭವ ಆಗ್ಬೋದು. ಅದ್ರ ಬದಲಿಗೆ ಮನೆಯಲ್ಲೇ ಆರ್ಗ್ಯಾನಿಕ್ಕಾಗಿ ನಾವು ಮನೆಯಲ್ಲೇ ಒಂದು ಅತ್ಯುತ್ತಮವಾದ ಮನೆಮದ್ದನ್ನು ಮಾಡ್ಕೊಳ್ಳೋದು ಹೇಳ್ತಾ ಇದ್ದೇನೆ. ಅದು ಮುಖ್ಯವಾಗಿ ಈ ಕಫ ಮತ್ತು ಕೆಮ್ಮಿಗೆ ಮಾಡಲಿಕ್ಕೆ ತುಂಬ ಈಸಿ. ನಮ್ಗೆ ಬೇಕಿರೋದು ಕೇವಲ 3 ಇಂಗ್ರೀಡಿಯೆಂಟು: ಜೇನುತುಪ್ಪ, ಕಾಳುಮೆಣಸಿನ ಪೌಡರ್ ಮತ್ತು ಒಂದು ಈರುಳ್ಳಿ ಬೇಕಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ಬನ್ನಿ ಈ ಮದ್ದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ತಗೊಂಡು ನಾನು ನಿಮ್ಗೆ ಹೇಳ್ತೇನೆ. ನೋಡಿ, ನಾನು ಈ ಈರುಳ್ಳಿಯಲ್ಲಿ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ತೊಗೊಳ್ತೇನೆ. ನೋಡಿ, ನಾನು ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೇನೆ. ನಿಮಗೆ ಬಿಳಿ ಈರುಳ್ಳಿ ಸಿಕ್ಕಿರುತ್ತೆ ಟ್ರೈ ಮಾಡಿ, ಅದು ತುಂಬ ಒಳ್ಳೆಯದು. ಆ್ಯಕ್ಚುಲಿ ನನಗಿಲ್ಲಿ ಬಿಳಿ ಈರುಳ್ಳಿ ಇಲ್ಲ, ಹಾಗಾಗಿ ನಾನು ನಾರ್ಮಲ್ ಈರುಳ್ಳಿನ ಉಪಯೋಗಿಸ್ತಾ ಇದ್ದೇನೆ. ಈಗ ಇದನ್ನು ಒಂದು ಕುಟ್ಟಣಿ ಹಾಕ್ಕೊಂಡು ಕ್ಲೀನಾಗಿ ಗುದ್ದಿ ಅದನ್ನು ಕಂಪ್ಲೀಟ್ ಪುಡಿ ಮಾಡ್ಕೊಳ್ಬೇಕು. ನೋಡಿ, ನಾನು ಈ ರೀತಿಯಲ್ಲಿ ಗುದ್ದಿನ ಪುಡಿ ಮಾಡ್ಕೊಂಡಿದ್ದೇನೆ. ಇದನ್ನು ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡು ಕ್ಲೀನಾಗಿ ಹಿಂಡಿ ನಾವು ಈ ರಸನ ತೆಗೆದು ಬಿಡಬೇಕು. ನೋಡಿ, ನಾನು ಇನ್ನು ಬಟ್ಟೆಯಲ್ಲಿ ಹಿಂಡಿ ಈ ರಸನ ತೊಗೊಂಡಿದ್ದೇನೆ. ಹೆಚ್ಚು ಕಡಿಮೆ ಒಂದು 2 ಸ್ಪೂನ್ವರೆಗೆ ಇದೆ, ಅಂದರೆ 2 ಚಮಚದಷ್ಟೇ ಈ ಈರುಳ್ಳಿ ರಸನ ತೊಗೊಂಡಿದ್ದೇನೆ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ಆ ನಂತರ 1 ಚಮಚದಷ್ಟು ಜೇನುತುಪ್ಪನ ಈ ಕಾಳುಮೆಣಸನ್ನ ಪೌಡ್ರ್ ಹಾಕ್ಕೊಂಡಿದ್ದೀವಲ್ಲ ಮತ್ತು ಈರುಳ್ಳಿ ರಸ ಇದಕ್ಕೆ ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಇದು 3 ಇದೆಯಲ್ಲ, ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ನೀವು ಮೆಣಸಿನಕಾಳಿನ ಪೌಡ್ರ್ ಬೇಕಾದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಬೇಕಾದರೂ ಹಾಕ್ಕೋಬೋದು. ನಾನು ಸ್ವಲ್ಪ ಸ್ಟ್ರಾಂಗ್ ಮಾಡ್ತಾ ಇದ್ದೇನೆ, ಯಾಕಂದ್ರೆ ನನಗೆ ನಾನು ತೊಗೋತೀನಿ. ನಂಗೆ ಸ್ವಲ್ಪ ಶೀತ ಮತ್ತು ಕಫ ಆಗಿದೆ, ಹಾಗಾಗಿ ನಾನು ತೊಗೊಳ್ತಾ ಇದ್ದೇನೆ. ಹಾಗೆ ನನಗಾಗಿ ಸ್ವಲ್ಪ ಜಾಸ್ತಿ ಪೌಡ್ರನ್ನ ಹಾಕಿದ್ದೇನೆ. ನೀವು ಬೇಕಾದರೆ ಕಮ್ಮಿ ಹಾಕ್ಕೊಳ್ಬೋದು. ಮಕ್ಕಳಿಗೆ ಕೊಡೋದಾದ್ರೆ ಇಷ್ಟು ಹಾಕಬೇಕಾಗಿಲ್ಲ. ನೀವು 1-2 ಚಿಟಿಕೆಯಷ್ಟು ಕಾಳುಮೆಣಸಿನ ಪೌಡ್ರ್ ಸಾಕಾಗ್ತದೆ. ಮತ್ತು ಉಳಿದಿದ್ದೆಲ್ಲ ನೀವು ಸೇಮ್ ಒಂದು ಜೇನುತುಪ್ಪ ನಿಮ್ಗೆ ಗೊತ್ತಿದೆ, ಎಷ್ಟು ಬೇಕಾದ್ರೂ ನೀವು ಹಾಕ್ಕೊಳ್ಬೋದು. ಅಂದರೆ ಒಂದು ಅರ್ಧಕ್ಕಿಂತಲೂ ಕಮ್ಮಿನೇ ಹಾಕ್ಕೊಂಡ್ರೂ ಸಾಕಾಗ್ತದೆ. ನೋಡಿ, ರೆಡಿ ಆಗಿದೆ. ಈಗ ಇದನ್ನು ನಾವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಆಲ್ಮೋಸ್ಟ್ ಬೆಳಿಗ್ಗೆ ಟೈಮ್ನಲ್ಲಿ ನೀವು ಖಾಲಿ ಹೊಟ್ಟೆಲಿ ತೊಗೊಂಡ್ರೆ ತುಂಬ ಇಫೆಕ್ಟಿವ್ ಆಗಿರ್ತದೆ. ಇಲ್ಲ ಅಂತೇಳಿದರೆ ಏನೋ ತಿಂದಾದ್ಮೇಲೆ ಸ್ವಲ್ಪ ಟೈಮ್ ಬಿಟ್ಟು ನಂತರ ತೊಗೊಳ್ಳಿ. ಅದೇ ರೀತಿಯಲ್ಲಿ ಸಾಯಂಕಾಲ ಒಂದು ಸರಿ, ದಿನಕ್ಕೆ 2 ಸರಿ ತೊಗೊಂಡ್ರೆ ಸಾಕು. ನಿಮಗೆ ಶೀತ ಕಫ ಎಲ್ಲ ಇದೆಯಲ್ಲ ಹೆಸರಿಲ್ಲದೆ ಮಾಯ ಆಗುತ್ತೆ. ಯಾಕಂದ್ರೆ ನಾನು ಇವತ್ತು ಬೆಳಿಗ್ಗೆ ಒಂದು ಸರಿ ತೊಗೊಂಡಿದ್ದೇನೆ, ನಂಗೆ ತುಂಬ ಕಮ್ಮಿ ಆಗಿದೆ. ಈಗ ಸಾಯಂಕಾಲ ಒಂದು ಸರಿ ತೊಗೊಂಡ್ರೆ ಸಂಪೂರ್ಣವಾಗಿ ಇದು ಬಿಟ್ಟು ಹೋಗಿಬಿಡುತ್ತೆ. ಅಂದರೆ ಈ ಕಫ ಮತ್ತು ಶೀತ ಕೆಮ್ಮು ಎಲ್ಲದು ಹೆಸರಿಲ್ಲದೆ ಹೊರಟೋಗ್ಬಿಡ್ತದೆ. ನೀವು ಬೇಕಾದ್ರೆ ಇದನ್ನು ಮಾಡಿ ಇಟ್ಕೊಳ್ಬೋದು. ಇಲ್ಲ ಅಂತೇಳಿದರೆ ನೀವು ಫ್ರೆಶ್ ಆಗಿ ಮಾಡ್ಕೊಂಡು ಈ ರೀತಿ ಮಾಡ್ಕೊಂಡು ಕುಡಿಬೋದು. ಅಷ್ಟೇ ಸಿಂಪಲ್ಲಾಗಿ ಈ ಒಂದು ಮದ್ದನ್ನು ನೀವು ಮಾಡ್ಕೋಬೋದು. ಮೋಸ್ಟ್ಲಿ ನನಗನ್ಸುತ್ತೆ ಇದಕ್ಕಿಂತಲೂ ಈಸಿಯಾಗಿರುವಂತಹ ಮದ್ದು ಯಾವುದೂ ಇಲ್ಲ ಅನಿಸ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.